ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀ ಮುಕುಂದಮಾಲಾ ಸ್ತೋತ್ರ 19-20. ಪೃಥ್ವೀರೇಣುರಣುಃ ಪಯಾಂಸಿ ಕಣಿಕಾಃ ಫಲ್ಗುಸ್ಫುಲಿಂಗೋ ಅನಲಃ ತೇಜಃ ನಿಶ್ವಸನಂ ಮರುತ್ ತನುತರಂ ರಂಧ್ರಂ ಸುಸೂಕ್ಷ್ಮಂ ನಭಃ ಕ್ಷುದ್ರಾಃ ರುದ್ರಪಿತಾಮಹ ಪ್ರಭೃತಯಃ ಕೀಟಾಃ ಸಮಸ್ತಾಸುರಾಃ ದೃಷ್ಟೇ ಯತ್ರ ಸ ತಾವಕೋ ವಿಜಯತೆ ಭೂಮಾವಧೂತಾವಧಿಃ. ಹೇ ಕೃಷ್ಣ, ಪಂಚಭೂತಾತ್ಮಕವಾದ ಈ ಪ್ರಪಂಚವು ನಿನ್ನ ಪಾದರೇಣುವಿಗಿಂತಲೂ ಸಣ್ಣದು. ನಿನ್ನ ಅನಂತ ಮಹಿಮಾ ವಿಶೇಷಣಗಳಿಗೆ ಹೋಲಿಕೆಯೇ ಇಲ್ಲ. ಕಡಲಿನ ನೀರು ನಿನ್ನ ವಿಶ್ವ ವಿರಾಟ್ ರೂಪಕ್ಕೆ ಹನಿಯಂತೆ ಅಲ್ಪವಾಗಿದೆ. ಸೂರ್ಯ ಚಂದ್ರ ಅಗ್ನಿ ದೇವತೆಗಳ ಪ್ರಖರ ತೇಜಸ್ಸು ಅಲ್ಪವಾದ ಕಿಡಿಯಂತೆ ತೋರುತ್ತಿದೆ. ನಿನ್ನ ಶ್ವಾಸದೆದುರು ಎಂತಹ ಪ್ರಚಂಡ ಬಿರುಗಾಳಿಯೂ ನಿಲ್ಲುವುದಿಲ್ಲ. ಬ್ರಹ್ಮ ರುದ್ರಾಗ್ನಿ ದೇವತೆಗಳು ಕೀಟಗಳಂತೆ ಅಲ್ಪರೆನಿಸುವರು. ಆದಿ ಅಂತ್ಯವಿಲ್ಲದ ನಿನ್ನ ಮಹಿಮೆಗೆ ಸಮವಾದುದಾಗಲಿ ಹೆಚ್ಚಿನದಾಗಲಿ ಎಲ್ಲಿಯೂ ಇಲ್ಲ. ಬದ್ಧೇನ ಅಂಜಲಿನಾ ನತೇನ ಶಿರಸಾ ಗಾತ್ರೈಃ ಸರೋಮೋದ್ಗಮೈಃ ಕಂಠೇನ ಸ್ವರಗದ್ಗದೇನ ನಯನೇನೋತ್ಕೀರ್ಣ ಬಾಷ್ಪಾಂಬುನಾ ನಿತ್ಯಂ ತ್ವಚ್ಚರಣಾರವಿಂದ ಯುಗಲ ಧ್ಯಾನಂ ಅಮೃತ ಆಸ್ವಾದಿನಾಂ ಅಸ್ಮಾಕಂ ಸರಸೀರುಹಾಕ್ಷ ಸತತಂ ಸಂಪದ್ಯತಾಂ ಜೀವಿತಂ. ಹೇ ಕಮಲಾಕ್ಷ ಕೃಷ್ಣ, ನಾನು ನಿನ್ನನ್ನು ಬೊಗಸೆಯೊಡ್ಡಿ ತಲೆಬಾಗಿ ರೋಮಾಂಚಿತನಾಗಿ ಗದ್ಗದ ಕಂಠದಿಂದ ಬೇಡುವುದಿಷ್ಟೇ. ನಮ್ಮ ಬಾಳು ವ್ಯರ್ಥವಾಗದೆ ನಿನ್ನ ಪೂಜೆ ನಾಮ ಸಂಕೀರ್ತನೆ ನಮಸ್ಕಾರಗಳಲ್ಲಿ ತೊಡಗಲಿ. ನಿನ್ನ ಪಾದಸ್ಮರಣೆ ಸದಾ ನಮಗಿರಲಿ ಎಂದೇ ಆಗಿದೆ. ನಮ್ಮ ಈ ಭೌತಿಕ ಶರೀರದ ಸಕಲ ಇಂದ್ರಿಯಗಳು ಅವಯವಗಳು ಪರಮಾತ್ಮನಲ್ಲಿ ಅರ್ಪಿತವಾಗಿ ಶರಣಾಗತವಾದರೆ ಮಾತ್ರ ದಿವ್ಯ ಸಾಕ್ಷಾತ್ಕಾರ ಸಾಧ್ಯವಾಗುತ್ತದೆಂಬ ಭಾವನೆ ಇಲ್ಲಿ ಬಂದಿದೆ. ಶ್ರೀಕೃಷ್ಣಾರ್ಪಣಮಸ್ತು.